ಈ ಗಾಡಿ ಬಂದು ನಿಮಗೆ ಫೈನಲ್ 1,05,000 ಸಾಕಷ್ಟು ಜನ ರೇಟ್ ಜಾಸ್ತಿ ಆಯ್ತು ರೇಟ್ ಜಾಸ್ತಿ ಆಯ್ತು ಅಂತ ಹೇಳ್ತಿದ್ದಾರೆ. ಸೊ ರೇಟ್ ಕಡಿಮೆ ಇರೋ ಕಡೆನೆ ಇವತ್ತು ಬಂದು ವಿಡಿಯೋ ಮಾಡ್ತಿದ್ವಿ. ಸೊ ಯಾರೆಲ್ಲ ರೇಟ್ ಕಡಿಮೆಗೆ ಹುಡುಕ್ತಾ ಇದ್ರೆ ಅವ್ರಿಗೆ ಬೆಸ್ಟ್ ಆಪ್ಷನ್ ಅಂತಾನೆ ಅನ್ಸುತ್ತೆ. ಬಂದಿರೋ ಕಂಡೀಷನ್ ಅಲ್ಲೇ ಇದೆ, ಕಸ್ಟಮರ್ ಬಿಟ್ಟು ಹೋಗಿದ್ದಾರೆ. ಹೌದೌದು, ಈ ಗಾಡಿ ಬಂದು ನಿಮಗೆ 3,35,000 ಸರ್. ಹೌದೌದು, ವ್ಯಾಗನರ್ 2015 ಸಿಂಗಲ್ ಓನರ್, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಗಾಡಿಯಲ್ಲಿ ಕ್ಲಚ್ ಪ್ರಾಬ್ಲಮ್ ಇದೆ, 5,00,000 ಕೊಟ್ಟರೆ ಕ್ಲಚ್ ಹಾಕ್ಕೊಡ್ತೀವಿ, ಕ್ಲಚ್ ನಾವೇ ಹಾಕ್ಕೊಳ್ತೀವಿ ಅಂದರೆ 4,85,000 ಕೊಡ್ತೀವಿ ಸರ್. ಗಾಡಿ ಚೆನ್ನ ಯಾಸ್ ಇಟ್ ಈಸ್ ಕಂಡೀಷನ್ ಇಲ್ಲ, ಕ್ಲಚ್ ಹಾಕಿದ್ರೆ 5,00,000, ಕ್ಲಚ್ ಬಾಡ್ ಅಂದರೆ 4,85,000 ಆಗುತ್ತೆ. ಒಳ್ಳೆ ಟೆಸ್ಟಿಂಗ್ ಸಿಸ್ಟಮ್ ಇದೆ, ಗಾಡಿ ತುಂಬ ಚೆನ್ನಾಗಿದೆ. ತುಂಬ ಇದೆ, ಒಂದು 25-30,000 ರೂಪಾಯಿದು ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ, 30-40,000 ರೂಪಾಯಿದು. ಈ ಗಾಡಿ ಬಂದು 5,00,000 ಸರ್. ಹೌದು, 7-ಸೀಟ್ರು ಡೀಸೆಲ್ ಗಾಡಿ, ರೀಡ್ಸ್ ಎರ್ಟಿಗಾ VDI, ತುಂಬ ಚೆನ್ನಾಗಿದೆ, ಸಿಂಗಲ್ ಓನರ್. ಹೌದೌದು ಖಂಡಿತ, ಸಿಂಗಲ್ ಓನರ್ 18 ಮಾಡಲ್ ಸರ್, 3,50,000 ಆಗುತ್ತೆ. ಹೌದೌದು, ಬಂದೇ ಬರೋದು ಸರ್, ಈಗ ಬರೋ ಗಾಡಿಗೆ ಏರ್ ಬ್ಯಾಗ್ ಇರಲೇಬೇಕಲ್ಲ ಸರ್. 3,50,000, 3,25,000 ಸರ್. 7 ಗಾಡಿ ಇದೆ ಸರ್, ಎಲ್ಲ ಹೌದೌದು 7 ಇದೆ. ಇನ್ನೊಂದು 2017 ಮಾಡಲ್ ಸರ್. ಇದು ಯಾರಾದರೂ ಎರ್ಟಿಗೆ ಹುಡುಕ್ತಾ ಇದ್ರೆ ಧಾರವಾಡ ಬೆಳಗಾವಿ ಹುಬ್ಳಿ ಆ ಕಡೆ ಏನಾದರೂ ಹುಡುಕ್ತಾ ಇರೋ, ತುಂಬ ಹುಡುಕ್ತಾರೆ ಅವ್ರ ಗಾಡಿನ. ಇದು 17 ಮಾಡಲ್, ಇದು SHBS ಇಂಜನ್ನು, ಹೈಬ್ರಿಡ್ ಇದು. ಒಂದು 1,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹೌದೌದು, ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಕಂಡೀಷನ್ ಸರ್, ಹೇಗಿದೆ ನೋಡಿ ಗಾಡಿ. ಹೌದೌದು, ಎಕ್ಸಲೆಂಟ್ ಕಂಡೀಷನ್. ಹೌದೌದು, ಯಾರಾದರೂ ಆ ಕಾರ್ಡ್ ಹುಡುಕ್ತಾ ಇದ್ರೆ ಹೋಂಡಾ ಕಾರ್ಡ್ ಒರಿಜಿನಲ್ ಪೇಂಟಲ್ಲಿ ಇದೆ, ತುಂಬ ಸಿಂಗಲ್ FC ಇದೆ, ಇನ್ಸೂರೆನ್ಸ್ ಇದೆ, ಎಲ್ಲ ಇದೆ. 2,00,000 ರೂಪಾಯಿಗೆ ಆಗುತ್ತೆ ಸರ್. ಹೌದೌದು, ಖಂಡಿತ ಕೊಡ್ತೀವಿ ಸರ್. ಇದು 2,60,000 ಕೊಡ್ತೀವಿ ಸರ್. ಸಿಂಗಲ್ ಓನರ್ ಸರ್, ಎಕ್ಸಲೆಂಟ್ ಕಂಡೀಷನ್ ನೋಡಿ ಸರ್. ಶೋರೂಮ್ ಪೇಂಟಲ್ಲಿ ಇದೆ ಗಾಡಿ, ಶೋರೂಮ್ ತುಂಬ ಚೆನ್ನಾಗಿದೆ ಗಾಡಿ. ಈ ಗಾಡಿ ಬಂದು ನಿಮಗೆ 2,30,000 ಆಗ್ಬಿಡೋದು ಸರ್. ಹೌದಾ, 9 ಕಸ್ಟಮರ್ ಕೊಟ್ಬಿಡ್ತಾರೆ 2,30,000. ಹಾಯ್ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ದ ಯೂಟ್ಯೂಬ್ ಕನ್ನಡ ಚಾನಲ್. ಫ್ರೆಂಡ್ಸ್, ಸಾಕಷ್ಟು ಜನ ರೇಟ್ ಜಾಸ್ತಿ ಆಯಿತು ರೇಟ್ ಜಾಸ್ತಿ ಆಯಿತು ಅಂತ ಹೇಳ್ತಿದ್ದಾರೆ. ಸೊ ರೇಟ್ ಕಡಿಮೆ ಇರೋ ಕಡೆನೆ ಇವತ್ತು ಬಂದು ವಿಡಿಯೋ ಮಾಡ್ತಿದ್ವಿ. ಸೊ ಯಾರೆಲ್ಲ ರೇಟ್ ಕಡಿಮೆಗೆ ಹುಡುಕ್ತಾ ಇದ್ರೆ ಅವ್ರಿಗೆ ಬೆಸ್ಟ್ ಆಪ್ಷನ್ ಅಂತಲೇ ಅನಿಸುತ್ತೆ. ಸೊ ತುಂಬ ಕುಯ್ಯೋದು ಬೇಡ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಹೋಗ್ಬಿಡೋಣ. ಸೊ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡೋಂಗಿದ್ರೆ ಖಂಡಿತ ಅಂದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರ ನಿಮಗೆ ಲೋ ಬಡ್ಜೆಟ್ ಕಾರು ಇಲ್ಲಿ ಸಿಗೋ ಪ್ರೈಸು ಇನ್ನೆಲ್ಲೂ ಸಿಗೋಲ್ಲ, ಆಲ್ಮೋಸ್ಟ್ ನೀವು ಇದ್ರೆ ಚೆಕ್ ಮಾಡ್ಕೋಬೋದು. ನಾವು ಹತ್ರ ಇಲ್ಲಿ ಬಂದುಬಿಟ್ಟು 9ನೇ ಸಲ ಬಂದುಬಿಟ್ಟು ವಿಡಿಯೋ ಮಾಡ್ತಿರೋದು. ಆ್ಯಂಡ್ ರೆಟಿಗಾ ಹುಡ್ಕೋರಿಗೆ ಈ ವಿಡಿಯೋದಲ್ಲಿ 4 ರೆಟಿಗಾ ಇದೆ, ಡಸ್ಟರ್ ಇದೆ, ವ್ಯಾಗನರ್ ಇದೆ, ರಿಡ್ಸ್ VDI ಕೂಡ ಇದೆ. ಆ್ಯಂಡ್ ಎಷ್ಟೊಂದು ಮಿಡ್ ರೇಂಜ್ ಸೆಗ್ಮೆಂಟ್ ಕಾರ್ಸ್ ಎಲ್ಲ ಇವ್ರ ಹತ್ರ ಸಿಗುತ್ತೆ. ನೋಡ್ತಾ ಇರ್ಬೋದು, ಈಕೋ ಮಾರುತಿ ಸುಜುಕಿ ಈಕೋ ಒನ್ ಆಫ್ ದ ಬೆಸ್ಟ್ ಫ್ಯಾಮಿಲಿ ಕಾರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸಾಕಷ್ಟು ಕಾರ್ಸನ್ನು ಈಚ ಕಡೆಯೂ ಪಾರ್ಕ್ ಎಲ್ಲ ಆಗಿದೆ. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡೋಂಗಿದ್ರೆ ಖಂಡಿತ ಅಂದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮ್ಗೆ ಯೂಸ್ ಕಾರ್ಸ್ ಬಗ್ಗೆ ವಿಡಿಯೋಸ್ ಎಲ್ಲ ಬರ್ತಾಯಿರುತ್ತೆ. ಆ್ಯಂಡ್ ಫೋರ್ಡ್ ಫಿಗೋ ಹುಡ್ಕೋರ್ಗೂ ಫೋರ್ಡ್ ಫಿಗೋ ಇದೆ. ಆ್ಯಂಡ್ ಎಲ್ಲ ಡೀಟೇಲ್ಸ್ ಎಲ್ಲ ಕೊಡೋಕ್ಕೆ ನಮ್ಮ ಹತ್ರ ಸರ್ ಆಲ್ರೆಡಿ ಇವಾಗ ರೆಡಿ ಆಗಿದ್ದಾರೆ. ಆ್ಯಂಡ್ ಇವ್ರ ಹತ್ರ ಕಂಪ್ಲೀಟಾಗಿ ಲೋನ್ ಡೀಟೇಲ್ಸು ಕೂಡ ಎಲ್ಲ ಸಿಗುತ್ತೆ ನಿಮಗೆ. ಸೊ ಖಂಡಿತ ಅಂದರೆ ನೀವು ಕಾಲ್ ಮಾಡ್ಕೊಂಬಿಡಿ, ಎಂಟೈರ್ ವಿಡಿಯೋ ಎಲ್ಲ ನಿಮಗೆ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಒಂದು ಲಕ್ಸುರಿ ಸೆಡಾನ್ ಕಾರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಕಡೆ ನಿಮಗೆ ಎರ್ಟಿಗಾ VDI ಇದೆ, ಸ್ಕಾರ್ಪಿಯೋ ಇದೆ. ಆ್ಯಂಡ್ ಎಷ್ಟೊಂದು ಕಾರ್ಸ್ ಇವ್ರ ಹತ್ರ ಎಲ್ಲ ಸ್ಟಾಕ್ ಇದೆ ಕಂಪ್ಲೀಟಾಗಿ. ಡೀಟೇಲ್ಸ್ ಎಲ್ಲ ಕೊಡೋಕ್ಕೆ ನಮ್ಮ ಹತ್ರ ಸರ್ ಇವಾಗ ಆಲ್ಮೋಸ್ಟ್ ರೆಡಿ ಇದ್ದಾರೆ, ತಡ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬಂದುಬಿಡಿ ಸರ್. ಹೇಳಿ ಸರ್, ಇವತ್ತು ಎಷ್ಟು ಕಾರ್ಸ್ ನಿಮ್ಮ ಹತ್ರ ಇದೆ ಅಂತ? ಒಂದು 80 ಗಾಡಿ ಇದೆ ಸರ್ ಸ್ಟಾಕಲ್ಲಿ. 80 ಗಾಡಿ ಇದೆಯಾ? ಹೌದು. ಓಕೆ ಸರ್. ಸರ್ ಇವತ್ತು ಇನ್ನೊಂದು ಸಲ ಫಸ್ಟ್ ಟೈಮ್ ನೋಡೋರಿಗೆ ನಿಮ್ಮದು ಲೊಕೇಶನ್ ಹೇಳಿಬಿಡಿ ಸರ್. ಇದು ನಾಗರಬಾವಿ ವಿಲೇಜ್ ಸರ್, ಸೆಕೆಂಡ್ ಸ್ಟೇಜು ವಿಜಯನಗರ ನರ್ಸಿಂಗ್ ಕಾಲೇಜ್ ಇದೆ, ಅದ್ರ ಹಿಂಭಾಗ ಸರ್. ಹೌದು, ಗೂಗಲ್ ನೀವು ನೆಕ್ಸ್ಟ್ ಕಾರ್ ಯೂನಿಟ್ 1 ಅಂತ ಸರ್ಚ್ ಮಾಡಿದ್ರೆ ತೋರಿಸ್ ಸರ್. ಓಕೆ ಸರ್, ಥ್ಯಾಂಕ್ ಯು ಸರ್. ಇವಾಗ ತಡ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋದು ಬಂದ್ಬಿಡಿ. ಸೊ ಫಸ್ಟ್ ಕಾರ್ ಬಂದ್ಬಿಟ್ಟು ಈಕೋ, ಹೇಳಿ ಸರ್ ಡೀಟೇಲ್ಸ್. ಈಕೋ 2014-15 ಸರ್, 14 ಡಿಸೆಂಬರ್, 15 ಜನವರಿ.
ಎ ಸಿ ಗಾಡಿ, ಸೆಕೆಂಡ್ ಓನರು, 39,000 ಹೊಡಿದೆ. ಗಾಡಿ ಎಕ್ಸಲೆಂಟ್ ಕಂಡೀಷನ್, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಈ ಗಾಡಿ ಬಂದು ನಿಮಗೆ ಫೈನಲ್ಲು 325,000 ಸರ್. 2014-15 ಸರ್, 14 ಡಿಸೆಂಬರ್. ನೈನ್ ಇಂದ ಕೊಡ್ಬೋದು ಸರ್. 2009 ಲೋನ್ ಮಾಡುವ ಸರ್. ಎ ಸಿ ಬರುತ್ತೆ ಸರ್. ಇದು ಬಂದ್ಬಿಟ್ಟು ಒಂದು 8 ಸೀಟರ್ ಗಾಡಿ, ನೋಡ್ತಾ ಇರ್ಬೋದು. ಗಾಡಿ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಸರ್, 4 ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಸರ್. ಈ ಗಾಡಿಗೆ ಒಂದು ಸ್ಪೆಂಡ್ ಹೇಳ್ಬಿಡಿ ಸರ್. 325,000 ಆಗುತ್ತೆ ಸರ್. 325,000 ಫೈನಲ್. ಸೊ ಅದ್ರ ಪಕ್ಕದಲ್ಲೇ ಒಂದು ವ್ಯಾಗನರ್ ಇದೆ, ಹೇಳಿ ಸರ್ ಡೀಟೇಲ್ಸ್. ಇದು 2015 ಸರ್, ವ್ಯಾಗನರ್ VXI, ಸಿಂಗಲ್ ಓನರು. ಸಿಂಗಲ್ ಓನರ್. ಹಾಂ, 112,000 ಓಡಿದೆ. ಗಾಡಿ ತುಂಬ ಚೆನ್ನಾಗಿದೆ ಸರ್. 112,000. ಹೌದು, ಗಾಡಿ ಇಂಟೀರಿಯರ್ ಕ್ಲೀನಿಂಗು, ರಬ್ಬಿಂಗ್ ಪಾಲಿಶ್ ಏನು ಆಗಿಲ್ಲ, ಬಂದಿರೋ ಕಂಡೀಷನಲ್ಲೇ ಇದೆ. ಕಸ್ಟಮರ್ ಬಿಟ್ಟು ಹೋಗಿದ್ದಾರೆ. ಹೌದೌದು. ಈ ಗಾಡಿ ಬಂದು ನಿಮಗೆ 335,000 ಸರ್. ಹೌದೌದು. ವ್ಯಾಗನರ್ 2015, ಸಿಂಗಲ್ ಓನರ್ VXI. ಇಟ್ಸ್ 2010 ಮಾಡಲ್ ಸರ್. 2010 ಸೆಕೆಂಡ್ ಓನರು, 82,000 ಇದೆ. ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಗಾಡಿ ತುಂಬ ಚೆನ್ನಾಗಿದೆ ಸರ್. ಈ ಮಂತ್ ಬಂದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗುತ್ತೆ. ಎ ಸಿ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ. ಡೀಸೆಲ್ ಗಾಡಿ, ಸೆಕೆಂಡ್ ಓನರು. 82,000 ಓಟ್ ಚೇಂಜಸ್ ಓಡಿದೆ. ಶೋರೂಮ್ 83,000 ಏನೋ ಓಡಿದೆ. ಈ ಗಾಡಿ ಬಂದು ನಿಮಗೆ ಫೈನಲ್ ಬಂದು 295,000 ಸರ್. 2,090,000. ಹೌದು ಹೌದು. ಇನ್ಶೂರೆನ್ಸ್ ಇದೆ ಸರ್, ಬಟ್ ಏನಂದ್ರೆ ಒಂದು 10 ಡೇಸ್ ಇರ್ಬೋದೇನೋ ಅಷ್ಟೇ. ಹೌದೌದು, ಖಂಡಿತ ಮಾಡೋಣ. ಯಾಕಂದ್ರೆ ಇನ್ಶೂರೆನ್ಸ್ ರೈಸ್ ಮಾಡಿದ್ರೆ ನಾವು ಗಾಡಿ ಹೊರಗಡೆ ಕೊಡಲ್ಲ ಸರ್. ಹಾಂ, ಬೆಲೆನೋ ಆಟೋಮೆಟಿಕ್ ಸರ್. 2016 ಸೆಕೆಂಡ್ ಓನರು. ಎ ಸಿ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ಬ್ಯಾಕ್ ವೈಫರು, ಡಿಫಾಗರು ಎಲ್ಲ ಇದೆ. ಗಾಡಿ ಬಂದು 62,000 ಓಡಿದೆ. ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಹೌದು, ಖಂಡಿತ ಇದೆ. ಈ ಗಾಡಿ ಬಂದು ನಿಮಗೆ ಫೈನಲ್ಲು 645,000 ಆಗುತ್ತೆ. ಆಟೋಮೆಟಿಕ್ ಸರ್. ಹೌದೌದು, 16 ಮಾಡಲು ಆಟೋಮೆಟಿಕ್. ಹೌದೌದು, ಇನ್ಶೂರೆನ್ಸ್ ಇದೆ. ಸೆಕೆಂಡ್ ಓನರ್ ಸರ್. ಹೌದು, ಅಷ್ಟೇ ಸರ್. 645,000 ಬೆಲೆನೋ ಆಟೋಮೆಟಿಕ್. ಇಲ್ಲಿ ಬಂದ್ಬಿಟ್ಟು ಒಂದು ರೆನಾಲ್ಡ್ ಡಸ್ಟರ್ ಇದೆ ಸರ್. ಇದು ಪೆಟ್ರೋಲ್ ಅಲ್ಲ ಸರ್, ಡೀಸೆಲ್. ಡೀಸೆಲ್ ಸರ್, ಸೆಕೆಂಡ್. 85 110 PS, ಸೆಕೆಂಡ್ ಓನರು. ಎ ಸಿ, ಪವರ್ ಸ್ಟೇರಿಂಗು, ಪವರ್ ವಿಂಡೋ, ಮ್ಯಾಗ್ ವೀಲು, ಬ್ಯಾಕ್ ವೈಫರ್ ಬರುತ್ತೆ, ಡಿಫಾಗರ್ ಬರುತ್ತೆ. ಗಾಡಿ ಚೆನ್ನಾಗಿದೆ ಸರ್. 110 PS, ಲೆದರ್ ಸೀಟ್ಸ್ ಇದೆ. 107,000 ಓಡಿದೆ. ಸರ್ವಿಸ್, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಗಾಡಿಯಲ್ಲಿ ಕ್ಲಚ್ ಪ್ರಾಬ್ಲಮ್ ಇದೆ. 5 ಲಕ್ಷ ಕೊಟ್ಟರೆ ಕ್ಲಚ್ ಹಾಕ್ಕೊಡ್ತೀವಿ. ಕ್ಲಚ್ ನಾವೇ ಹಾಕ್ಕೊಳ್ತೀವಿ ಅಂದರೆ ನಾವು 485,000 ಕೊಡ್ತೀವಿ ಸರ್. ಗಾಡಿ ಚೆನ್ನಾಗಿ ಯಾಸ್ ಇಟ್ ಈಸ್ ಕಂಡೀಷನ್. ಇಲ್ಲ, ಕ್ಲಚ್ ಹಾಕಿರೋ 5 ಲಕ್ಷ, ಕ್ಲಚ್ ಬೇಡ ಅಂದರೆ 485,000 ಆಗುತ್ತೆ ಸರ್. ಓಕೆ ಸರ್, ಥ್ಯಾಂಕ್ ಯು. ಹಾಗೆ ಎರ್ಟಿಗ ಸರ್, 2012 ಸಿಂಗಲ್ ಓನರು. VDA, ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋ, ಮ್ಯಾಗ್ ವೀಲ್ ಹಾಕಿದ್ದಾರೆ. ಡೀಸೆಲ್ ಗಾಡಿ. ಒಳ್ಳೆ ಲೆದರ್ ಸೀಟ್ಸ್ ಇದೆ, ಕ್ಯಾರಿಯರ್ ಇದೆ, ಮ್ಯಾಗ್ ವೀಲ್ ಹಾಕಿದ್ದಾರೆ, ಒಳ್ಳೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. ಗಾಡಿ ತುಂಬ ಚೆನ್ನಾಗಿದೆ. ತುಂಬ ಇದೆ. ಒಂದು 25,000-30,000 ರೂಪಾಯಿದು ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ. 30,000-40,000 ರೂಪಾಯಿದು. ಈ ಗಾಡಿ ಬಂದು 5 ಲಕ್ಷಕ್ಕೆ ಆಗುತ್ತೆ ಸರ್. ಹೌದು, 7 ಸೀಟ್ರು, ಡೀಸೆಲ್ ಗಾಡಿ, ರೀಡ್ಸ್ ಎರ್ಟಿಗ VDI, ತುಂಬ ಚೆನ್ನಾಗಿದೆ. ಸಿಂಗಲ್ ಓನರ್ ಸರ್. ಹೌದು ಹೌದು ಸರ್. ಹೌದು. ಆ್ಯಂಡ್ ಫಿಗೋ ಹೇಳಿ ಸರ್. ಫಿಗೋ ಬಂದು 2011 ಮಾಡಲ ಸರ್. ಇದು ಬಂದು ಸೆಕೆಂಡ್ ಓನರು. ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋ. ಈ ಗಾಡಿ ಬಂದು ನಿಮಗೆ ಫೈನಲ್ 175,000 ಆಗುತ್ತೆ ಸರ್. 175,000. ಡೀಸೆಲ್ ಗಾಡಿ, EXI ಸರ್. ಎ ಸಿ, ಪವರ್ ಸ್ಟೀರಿಂಗ್ ಇದೆ, ಪವರ್ ವಿಂಡೋ ಇದೆ. ಈ ಗಾಡಿ ಬಂದು 175 ಆಗುತ್ತೆ. ಡೀಸೆಲ್ ಗಾಡಿ ಸರ್. ಹಾಗೆ ಕ್ವಿಡ್ ಸರ್. ಕ್ವಿಡ್ಡು 2018 ಮಾಡಲ್ ಸರ್. ಎ ಸಿ, ಪವರ್ ಸ್ಟೇರಿಂಗು, ಫ್ರಂಟ್ ಎರಡು ಪವರ್ ವಿಂಡೋ ಇದೆ. ಗಾಡಿ 47,000 ಓಡಿದೆ. ಗಾಡಿ ತುಂಬ ಚೆನ್ನಾಗಿರೋದ್ರಿಂದ ಈ ಗಾಡಿ ಬಂದು 3.5 ಲಕ್ಷಕ್ಕೆ ಆಗುತ್ತೆ ಸರ್. ಹೌದೌದು, ಖಂಡಿತ. ಅವ್ರು ಸಿಂಗಲ್ ಓನರ್. 18 ಮಾಡಲ್ ಸರ್. 3.5 ಲಕ್ಷಕ್ಕೆ ಆಗುತ್ತೆ. ಹೌದೌದು, ಬಂದೇ ಬರೋದು ಸರ್. ಈಗ ಬರೋ ಗಾಡಿಗೆ ಏರ್ ಬ್ಯಾಗ್ ಇರಲೇಬೇಕಲ್ಲ ಸರ್. 3.5 ಲಕ್ಷ, 3,25,000 ಸರ್. ಹೌದು ಹೌದು. ಇದು ಆಲ್ಟೋ ಬಂದು 2010 ಮಾಡಲ್ ಸರ್. ಸಿಂಗಲ್ ಓನರು, ಆಲ್ಟೋ LXI, ಎ ಸಿ, ಪವರ್ ಸ್ಟೇರಿಂಗು. ಗಾಡಿ ತುಂಬ ಚೆನ್ನಾಗಿದೆ ಸರ್. ಈ ಗಾಡಿ ಬಂದು ಫೈನಲ್ 2 ಲ್ಯಾಕ್ಸಿಗೆ ಆಗ 195 ಆಗುತ್ತೆ ಸರ್. ನಿಮ್ಮ ಚಾನಲಿಂದ ಬಂದರೆ 195 ಕೊಡ್ತೀವಿ ಸರ್. ಹೌದು, ಖಂಡಿತ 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 ಆಗುತ್ತೆ. ಓನರ್ ಸಿಂಗಲ್ ಓನರ್ ಸರ್. ಹೌದೌದು.
ಒಳ್ಳೆ ಮೈಲೇಜ್ ಗಾಡಿ, ಒಳ್ಳೆ ಸೀಟ್ ಕವರ್ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ. ಹಾಗೆ ಬಂದು ಸ್ವಿಫ್ಟ್ 2014 ಸರ್, ಸಿಂಗಲ್ ಓನರು, ಲೆದರ್ ಸೀಟ್ಸ್ ಇದೆ, ಎ ಸಿ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ಡೀಸೆಲ್ ಗಾಡಿ, ಸ್ವಿಫ್ಟ್ ವಿಡಿಎ 14 ಮಾಡಲು. 465,000 ಆಗುತ್ತೆ ಸರ್. 4 ಲಕ್ಷದ, ಹೌದು 465,000. ಸೊ 465,000ಗೆ ಫೈನಲ್ ಮಾಡಿ ಕೊಡ್ತಾರೆ ಸರ್. ಡೀಸೆಲ್ ಅಲ್ಲ ಇದು. ಓಕೆ ಸರ್, ನೋಡ್ತಾ ಇರ್ಬೋದು ಗಾಡಿ ಮಾತ್ರ ಎಕ್ಸಲೆಂಟ್ ಆಗಿದೆ, ಹೊಸ ಸೀಟ್ ಕವರು ಎಲ್ಲ ಇದೆ. ಆ್ಯಂಡ್ ಕಡಿಮೆ ಬಜೆಟಲ್ಲಿ ಕಾರ್ಗಳು ತೋರಿಸಿ ತೋರಿಸಿ ಅಂತ ಎಷ್ಟೊಂದು ಜನ ಕಮೆಂಟ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಪರ್ಟಿಕ್ಯುಲರ್ ಆಗಿ. ಸೊ ಕಡಿಮೆ ಬಡ್ಜೆಟಲ್ಲಿ ಹುಡುಗರಿಗೆ ಬೆಸ್ಟ್ ಆಪ್ಷನ್ ಅಂತಲೇ ಅನಿಸುತ್ತೆ. ಬೇಕಿದ್ರೆ ನೀವು ಬೇರೆ ಕಡೆ ರೇಟ್ ಎಲ್ಲ ಕಂಪೇರ್ ಎಲ್ಲ ಮಾಡ್ಕೋಬೋದು. ಆ್ಯಂಡ್ ಇವಾಗ ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಸ್ವಿಫ್ಟ್ ಇದೆ, ಅದು ಕೂಡ ಡೀಸೆಲ್ಲು. ಆ್ಯಂಡ್ ಸರ್, ಯಾವ ಸರ್ ಇದು ಮಾಡಲು ಸ್ವಿಫ್ಟು? ಸರ್ 2011 ಮಾಡಲು, ಎಲ್ ಡಿ ಎಯಿಂದ ವಿ ಡಿ ಎ ಆಗಿದೆ. 4 ಪವರ್ ವಿಂಡೋ ಫಿಟ್ ಮಾಡಿದ್ದಾರೆ, ಲೆದರ್ ಸ್ಟ್ಯಾನ್ಲಿ ಸೀಟ್ ಕವರ್ ಇದೆ, K34 ಸಿಂಗಲ್ ಓನರ್ ಸರ್. ಈ ಗಾಡಿ ಬಂದು ನಿಮಗೆ 365,000 ಸರ್. ಹೌದೌದು ಹೌದು, ಓನರ್ಶಿಪ್ ಸಿಂಗಲ್ ಓನರ್ ಸರ್. ಬಟ್ ಕಿಲೋಮೀಟ್ರ್ ಇಲ್ಲ ಸರ್, ರೀಡಿ ನಮಗೆ ಕನ್ಫರ್ಮ್ ಇಲ್ಲ. ಆಗ ಏನಿದೆ ಅದೇ ಕಿಲೋಮೀಟ್ರ್. ಬಟ್ ಎಕ್ಸಲೆಂಟ್ ಕಂಡೀಷನ್ ಇದೆ. ಸೊ ಇಂಜಿನ್ನು, ಗೇರ್ ಬಾಕ್ಸ್, ವ್ಯಾರಂಟಿ, ಕ್ಲಚ್ ಬೇಕಂದರೆ ಅದೊಂದು ಎಕ್ಸ್ಟ್ರಾ ಪೇ ಮಾಡಿದ್ರೆ 1 ಇಯರ್ ವ್ಯಾರಂಟಿ ಸಿಗುತ್ತೆ ಸರ್, 5 ಸರ್ವಿಸ್ ಫ್ರೀ ಸಿಗುತ್ತೆ. ಸೊ ಸರ್ ಏನು ಹೇಳಿದ್ದು, 365,000ಗೆ ಇನ್ನೂ ಒಂದು ಸ್ವಿಫ್ಟು, ಎಲ್ ಡಿ ಐಯಿಂದ ವಿಡಿಯಾಗಿದೆ ಗಾಡಿ. ಆ್ಯಂಡ್ 4 ಕೂಡ ಪವರ್ ವಿಂಡೋ ಬರುತ್ತೆ, ಆ್ಯಂಡ್ ಪವರ್ ಸ್ಟೇರಿಂಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ. ಗಾಡಿ ಮಾತ್ರ ಎಕ್ಸಲೆಂಟ್ ಆಗಿದೆ. ಸೊ ಒಂದ್ಸಲ ನೀವು ಕೂಡ ಆರಾಮಾಗಿ ಟೆಸ್ಟ್ ರೈಡ್ ಎಲ್ಲ ಮಾಡಿಕೊಂಡು ಆರಾಮಾಗಿ ಗಾಡಿನ ಈಸಿಯಾಗಿ ತೊಗೊಂಡೋಗ್ಬಿಡ್ಬೋದು. ಸೊ ಗಾಡಿ ಈ ಥರ ಇದೆ, ಆ್ಯಸ್ ಇಟ್ ಈಸ್ ಕಂಡೀಷನ್ ಅಲ್ಲೇ ತೋರಿಸ್ತಾ ಇದ್ದೀನಿ. ಬಂದ್ಬಿಟ್ಟು ಒಂದು ಆಲ್ಟೋ 800 ಇದೆ, ಸಾಕಷ್ಟು ಜನ ಎಲ್ಲ ಕಮೆಂಟ್ಸ್ ಎಲ್ಲ ಮಾಡಿದ್ರು ಸರ್ ನಮಗೆ ಆಲ್ಟೋ 800 ಬೇಕು ಅಂತ ಹೇಳಿಬಿಟ್ಟು. ಹೇಳಿ ಸರ್. ಆಲ್ಟೋ 800 ಬಂದು 2014, 44,000 ಓಡಿದೆ, ಸಿಂಗಲ್ ಓನರು, ಎ ಸಿ, ಪವರ್ ಸ್ಟೇರಿಂಗ್ ಇದೆ. ಈಗ ಹೌದೌದು, ಗಾಡಿ ತುಂಬ ಚೆನ್ನಾಗಿದೆ. ಫ್ರಂಟ್ 2 ಪವರ್ ವಿಂಡೋ ಬರುತ್ತೆ, 4 ಬ್ರ್ಯಾಂಡ್ ನ್ಯೂ ಟೈಯರ್ ಇದೆ, 44,000 ಓಡಿದೆ. ಈ ಗಾಡಿ ಬಂದು ನಿಮಗೆ ಫೈನಲ್ಲು 245,000 ಆಗುತ್ತೆ ಸರ್, ಫೈನಲ್ ಸರ್. ಅದರಲ್ಲಿ ಏನು ಮತ್ತೇನು ಕಡಿಮೆ ಏನಾಗಲ್ಲ, 245 ಫೈನಲ್ ಆಗುತ್ತೆ. ಆಮೇಲೆ ಆಲ್ಟೋ 2007 ಸರ್, LXi, ಎ ಸಿ, ಪವರ್ ಸ್ಟೇರಿಂಗ್ ಸರ್. ಗಾಡಿ ತುಂಬ ಚೆನ್ನಾಗಿದೆ, ಒಳ್ಳೆ ಸೀಟ್ ಕವರ್ ಇದೆ. ಹಾಂ, ಒಳ್ಳೆ ಸೀಟ್ ಕವರ್ ಇದೆ, ಗಾಡಿ ತುಂಬ ಚೆನ್ನಾಗಿದೆ. ಈ ಗಾಡಿ ಬಂದು ನಿಮಗೆ ಫೈನಲ್ 140,000 ಆಗುತ್ತೆ ಸರ್. ಹೌದು, 7 LX, ಹೌದೌದು, ಸೆಕೆಂಡ್ ಓನರ್ ಸರ್. ಹೌದು, ಇನ್ಶೂರೆನ್ಸ್ ಇದೆ ಸರ್, ಥರ್ಡ್ ಪಾರ್ಟಿ ಇದೆ. ಬನ್ನಿ, ಅದೆರಡು ಹಳೆಸ್ತಕ್ಕ ಆಗ್ತಾಯಿದ್ರೆ ಮತ್ತೆ ಜನ. ಬಂದ್ಬಿಟ್ಟು ಒಂದು ಆಲ್ಟೋ 800 ಇದೆ, ಸಾಕಷ್ಟು ಜನ ಎಲ್ಲ ಕಮೆಂಟ್ಸ್ ಎಲ್ಲ ಮಾಡಿದ್ರು ಸರ್ ನಮಗೆ ಆಲ್ಟೋ 800 ಬೇಕು ಅಂತ ಹೇಳಿಬಿಟ್ಟು. ಹೇಳಿ ಸರ್. ಆಲ್ಟೋ 800 ಬಂದು 2014, 44,000 ಓಡಿದೆ, ಸಿಂಗಲ್ ಓನರು, ಎ ಸಿ, ಪವರ್ ಸ್ಟೇರಿಂಗ್ ಇದೆ. ಈಗ ಹೌದೌದು, ಗಾಡಿ ತುಂಬ ಚೆನ್ನಾಗಿದೆ. ಫ್ರಂಟ್ 2 ಪವರ್ ವಿಂಡೋ ಬರುತ್ತೆ, 4 ಬ್ರ್ಯಾಂಡ್ ನ್ಯೂ ಟೈಯರ್ ಇದೆ, 44,000 ಓಡಿದೆ. ಈ ಗಾಡಿ ಬಂದು ನಿಮಗೆ ಫೈನಲ್ಲು 245,000 ಆಗುತ್ತೆ ಸರ್, ಫೈನಲ್ ಸರ್. ಅದರಲ್ಲಿ ಏನು ಮತ್ತೇನು ಕಡಿಮೆ ಏನಾಗಲ್ಲ, 245 ಫೈನಲ್ ಆಗುತ್ತೆ. ಆಮೇಲೆ ಆಲ್ಟೋ 2007 ಸರ್, LXi, ಎ ಸಿ, ಪವರ್ ಸ್ಟೇರಿಂಗ್ ಸರ್. ಗಾಡಿ ತುಂಬ ಚೆನ್ನಾಗಿದೆ, ಒಳ್ಳೆ ಸೀಟ್ ಕವರ್ ಇದೆ. ಹಾಂ, ಒಳ್ಳೆ ಸೀಟ್ ಕವರ್ ಇದೆ, ಗಾಡಿ ತುಂಬ ಚೆನ್ನಾಗಿದೆ. ಈ ಗಾಡಿ ಬಂದು ನಿಮಗೆ ಫೈನಲ್ 140,000 ಆಗುತ್ತೆ ಸರ್. ಹೌದು, 7 LX, ಹೌದೌದು, ಸೆಕೆಂಡ್ ಓನರ್ ಸರ್. ಹೌದು, ಇನ್ಶೂರೆನ್ಸ್ ಇದೆ ಸರ್, ಥರ್ಡ್ ಪಾರ್ಟಿ ಇದೆ. ಬನ್ನಿ, ಅದೆರಡು ಹಳೆಸ್ತಕ್ಕ ಆಗ್ತಾಯಿದ್ರೆ ಮತ್ತೆ ಜನ. ಮಾರುತಿ ಸುಜುಕಿ ವ್ಯಾನು ಕಮರ್ಷಿಯಲ್ ಪರ್ಪಸ್ಗೂ ತುಂಬ ಚೆನ್ನಾಗಿರುತ್ತೆ, ಪರ್ಸನಲ್ ಯೂಸ್ಗೂ ತುಂಬ ಚೆನ್ನಾಗಿರುತ್ತೆ, ಫ್ಯಾಮಿಲಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹೇಳಿ ಸರ್ ಈ ಕಾರ್ ಬಗ್ಗೆ. ಇದು 2012 ಮಾಡಲ್ ಸರ್. ಓಕೆ, ಗಾಡಿ ತುಂಬ ಚೆನ್ನಾಗಿದೆ, ಎ ಸಿ, ಪವರ್ ಸ್ಟೇರಿಂಗು, ಪವರ್ ವಿಂಡೋ. ಓಕೆ, ಗಾಡಿ ತುಂಬ ಚೆನ್ನಾಗಿದೆ, 12 ಮಾಡಲ್ಲ. ಇದು ಯಾರೋ ಡೀಲರ್ಗಳಿಗೆ ಆಗುತ್ತೆ ಸರ್, ಡೀಲರ್ ತೊಗೊಂಡೋಗಿ ರೆಡಿ ಮಾಡ್ಕೊಬೇಕು. ಅವರು ಸ್ವಲ್ಪ ಲಗೇಜ್ ಪರ್ಪಸ್ಗೆ ಯೂಸ್ ಮಾಡಿದ್ದಾರೆ, ಯೂಸ್ ಮಾಡಿದ್ರು. ಬಟ್ ಹಾಗಾಗಿ ಸ್ವಲ್ಪ ಡೆಂಟ್ಸು ಗಿನ್ಸೆಲ್ಲ ಇದೆ ಒಳಗಡೆ, ಡೀಲರಿಗೆ ಆಗುತ್ತೆ. ಈ ಗಾಡಿ ಬಂದು 2012 ಮಾಡಲು, ಸಿಂಗಲ್ ಓನರ್ ಸರ್. ಈ ಗಾಡಿ ಬಂದು ಫೈನಲ್ ನಿಮಗೆ 175,000 ಆಗುತ್ತೆ ಸರ್. 175,000. ಹೌದೌದು. ಹೇಳಿ ಸರ್ ಇನ್ನೂ. ಇದೊಂದು 2014 ಸರ್, 3ನೇ ಓನರು. ಈ ಗಾಡಿನೂ ಚೆನ್ನಾಗಿದೆ, 190,000 ಆಗ್ಬಿಡುತ್ತೆ ಸರ್. 14 ಮಾಡಲು. ಇದು ಥರ್ಡ್ ಓನರ್ ಸರ್, 3ನೇ ಓನರು. ಇದ್ರೂ ಸಣ್ಣ ಪುಟ್ಟ ಕೆಲಸ ಇದೆ, ಮಾಡ್ಕೋಬೇಕು. 190,000. ನಿಮ್ಮ ಚಾನಲಿಂದ ಬಂದರೆ ಇನ್ನೊಂದು 5,000 ಕಡಿಮೆ ಮಾಡಿ ಕೊಟ್ಬಿಡ್ತೀವಿ. ಅದೊಂದು 8 ಮಾಡಲು ಸರ್. 2008, ಅದು ಸಿಂಗಲ್ ಓನರು.
ಅದು ಬಂದು ನಿಮಗೆ 135 ಕ್ಕಾಗತ್ತೆ ಸರ್. 2008 ಮಾಡಲ್ಲ, 135 ಕ್ಕೆ. ಇದೆಲ್ಲ ಡೀಲರಿಗೆ ಸೇಲಿಂಗ್ ಸರ್, ಇದೆಲ್ಲ ಏನಿದೆ ಆಸ್ ಇಟ್ ಈಸ್ ಕಂಡೀಷನ್. ಕೆಲವರಿಗೆ ಏನು ಲಗೇಜ್ ಪರ್ಪೋಸ್ ಏನಾದ್ರು ಯೂಸ್ ಮಾಡಿದ್ರೆ ಬಂದು ತಗೊಂಡೋಗ್ಬಿಡ್ತಾರೆ, ನಾವು ರೆಡಿ ಮಾಡೋಕ್ಕೆಲ್ಲ ಆಗಲ್ಲ. ಭಾಳ ಕಡಿಮೆ ಸಿಗತ್ತೆ. 130 ಕೊಡ್ತೀವಿ ಸರ್ ನಿಮ್ಮ ಚಾನಲ್ ಇಂದ ಬಂದು. 130 ಫೈನಲ್. ಹೌದು ಹೌದು. ಎಸಿ ಪವರ್ ಸ್ಟೀರಿಂಗು, ಸೆಕೆಂಡ್ ಓನರು. ಈ ಗಾಡಿ ಬಂದು ನಿಮಗೆ ಫೈನಲ್ 105,000 ಕ್ಕಾಗತ್ತೆ. 105,000. ಎಸಿ ಪವರ್ ಸ್ಟೀರಿಂಗ್ ಮಾತ್ರ ಸೆಕೆಂಡ್ ಓನರು, ಎಫ್ ಸಿ ಗಿಪ್ಸಿ ಎಲ್ಲ ಇದೆ. 105,000 ಕ್ಕಾಗತ್ತೆ. 2003 ಸರ್. ಪರ್ಪಸ್ಗೆ ಇಲ್ಲೂ ಇನ್ನೂ ಒಂದು ವ್ಯಾನ್ ಇದೆ, ಹೇಳಿ ಸರ್ ಡೀಟೇಲ್ಸ್. ಇದು 2012 ಮಾಡಲ್ ಸರ್, ವೈಟ್ ಬೋರ್ಡ್. ಇದು ಕಾರ್ಗೋ ಅಲ್ಲ, ವೈಟ್ ಬೋರ್ಡು. ಅವ್ರಿಗೆ ಗೂಡ್ಸ್ಗೆ ಏನೋ ಯೂಸ್ ಮಾಡೋಕ್ಕೋಸ್ಕರ ಅದರ ಮಾಡ್ಕೊಂಡಿದ್ದಾರೆ. ಈ ಗಾಡಿ ಬಂದು ನಿಮಗೆ 12 ಮಾಡಲು, ಇದು ಬಂದು 175 ಕ್ಕೆ ಆಗ ಸರ್. 175 ಕ್ಕೆ. 7 ಗಾಡಿ ಇದೆ ಸರ್, ಎಲ್ಲ ಓಮ್ನಿ ಇದೆ. ಹೌದು ಹೌದು, 7 ಇದೆ. ಎಸಿ ಪವರ್ ಸ್ಟೇರಿಂಗ್ ಪವರ್ 2012 ಎಬಿಎಸ್ ಬಂದೇ ಬರುತ್ತೆ ಇದರಲ್ಲಿ. ಎಸಿ ಪವರ್ ಸ್ಟೇರಿಂಗ್ ಪವರ್ ಇಂಡ್, 3ನೇ ಓನರು. ಗಾಡಿ ತುಂಬಾ ಚೆನ್ನಾಗಿದೆ ಸರ್, ಯಾಕಂದ್ರೆ ಇದು ಡೀಸೆಲ್ ಗಾಡಿ ಸರ್. ಮಾರುತಿಯಲ್ಲಿ ಡೀಸೆಲ್ ಗಾಡಿ ಮ್ಯಾನುಫ್ಯಾಕ್ಚರ್ ಇಲ್ಲ. ಮತ್ತೆ 7 ಸೀಟರ್ ಅಲ್ವಾ, ದೊಡ್ಡ ಫ್ಯಾಮಿಲಿ ಇದ್ರೆ 7 ಸೀಟರ್ ಒಳ್ಳೆ ಗಾಡಿ ಸರ್. ಹೌದು, ಗಾಡಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದು 485,000 ಮಾಡ್ಬೋದು ಸರ್. ಫೈನಲ್ ಫೈನಲ್ ಫೈನಲ್. ನಿಮ್ ಚಾನಲ್ ಇಂದ ಬಂದ್ರೆ 485 ಕೊಟ್ಬಿಡ್ಬೋದು. ಓನರ್ ಮಾತ್ರ 3ನೇ ಓನರ್ ಆಗಿದೆ ಸರ್, ಗಾಡಿ ಚೆನ್ನಾಗಿದೆ. 485,000 ಆಗತ್ತೆ. ಇದು 2017 ಮಾಡಲ್ ಸರ್. ಇದು ಯಾರಾದ್ರೂ ಎರ್ಟಿಗ ಹುಡುಕ್ತಾ ಇದ್ರೆ, ಧಾರವಾಡ ಬೆಳಗಾವ್ ಹುಬ್ಳಿ ಆ ಕಡೆ ಏನಾದ್ರು ಹುಡುಕ್ತಾ ಇದ್ರೆ ತುಂಬ ಹುಡುಕ್ತಾರೆ ಅವ್ರ ಗಾಡಿನ. ಇದು 17 ಮಾಡಲು, ಇದು SHVS ಇಂಜನ್ ಹೈಬ್ರಿಡ್. ಇದು ಈ ಗಾಡಿ ಬಂದು 17 ಮಾಡಲು ಸರ್, ಸಿಂಗಲ್ ಓನರು. ಇದು ಕಿಲೋಮೀಟ್ರು ಸಿಗ್ತಾ ಇಲ್ಲ ನಮ್ಗೆ, ಎಷ್ಟು ಹೊಡಿದೆ ಅಂತ ಕನ್ಫರ್ಮ್ ಇಲ್ಲ, ಅದ್ರ ಗ್ಯಾರಂಟಿ ಕೊಡಲ್ಲ ನಾವು. ಹಾಗಾಗಿ ಈ ಗಾಡಿ ಬಂದು ನಿಮಗೆ ಫೈನಲ್ 7.75 ಲಕ್ಷಕ್ಕೆ ಹೋಗ ಸರ್. 7,75,000 ಕ್ಕಾಗತ್ತೆ ಸರ್. 7,75,000. ಹೌದು, ಫೈನಲ್ ಕೊಡ್ಬೋದು. ಗಾಡಿ ಚೆನ್ನಪ್ಪಟ್ಟು ಟಚಪ್ ಮಾಡಿ, ಡೋರ್ ಎಲ್ಲ ಸ್ಕ್ರಾಚ್ ಇತ್ತು, ಮಾಡ್ತಾ ಇದೀವಿ ಎಲ್ಲ ಮಾಡಿ, ರಬ್ಬಿಂಗ್ ಪಾಲಿಶ್ ಹಾಕಿ ಇಂಟರ್ ಕ್ಲೀನಿಂಗ್ ಮಾಡಿಕೊಡ್ತೀವಿ. 7,75,000 ಎರ್ಟಿಗ 2017 ಮಾಡಲ್ ಸರ್. ಇದು ಇಂಜನ್ ಒಳ್ಳೆ ಇಂಜನ್ನು, ಇದು ಒಳ್ಳೆ ಮೈಲೇಜ್ ಬರುತ್ತೆ ಸರ್. ಹೌದು, ಹೈಬ್ರಿಡ್. 17 ಮೈಲೇಜ್ ಇರುತ್ತೆ ಸರ್ ಗಾಡಿ. ಎಕ್ಸಲೆಂಟ್ ಕಂಡೀಷನ್ನು. 17 ಮಾಡಲು ಸರ್. ಇನ್ನೊಂದ್ಸಲ ಫೈನಲ್ ಪ್ರೈಸ್ ಹೇಳ್ಬಿಡಿ. ಹೇಳಿ ಸರ್. 7,75,000 ಆಗತ್ತೆ. ಬಸರಲ್ಲಿ ಗಾಡಿಗಳೇ ಇಲ್ಲ ಸರ್. ಇದು 2013 ಸರ್, ಸ್ವಿಫ್ಟ್ LXi. ಎಸಿ ಪವರ್ ಸ್ಟೇರಿಂಗ್ ಸರ್, ಗಾಡಿ ತುಂಬ ಚೆನ್ನಾಗಿದೆ. ಈ ಗಾಡಿ ಬಂದು ನಿಮಗೆ ಫೈನಲ್ಲು 400,000 ಕ್ಕಾಗತ್ತೆ ಸರ್. 13 ಹೌದೌದು ಕೊಟ್ಬಿಡ್ತಾರೆ ಅವರು. ಆಮೇಲೆ 2003 ಮಾಡಲ್ ವ್ಯಾನ್ ಸರ್, ವ್ಯಾನ್ 2003. ಈ ಗಾಡಿ ಬಂದು 90,000 ಆಗತ್ತೆ ಸರ್ ಫೈನಲ್. 90,000. ಹೌದೌದು, ಖಂಡಿತ 90,000 ಆಗತ್ತೆ. ಹೌದೌದು, ಬೇಡ ಮಾಡಿ ಮಾಡಿ ಸಾಕಾಗಿದೆ. ಸ್ಕಾರ್ಪಿಯೋ ಬಂದು 2004 ಸರ್. 2004 ಇದು 3ನೇ ಓನರ್ ಸರ್. ಎಸಿ ಪವರ್ ಸ್ಟೇರಿಂಗು, ಪವರ್ ವಿಂಡೋ. ಈ ಗಾಡಿ ಬಂದು ನಿಮಗೆ ಫೈನಲ್ 175,000 ಆಗತ್ತೆ ಸರ್. 175,000 ಸ್ಕಾರ್ಪಿಯೋ. ಅದು ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ಸರ್. ಓನರ್ ಇದು ಅಕಾಡ್ ಬಂದು ಥರ್ಡ್ ಓನರ್ ಸರ್, 3ನೇ ಓನರ್. 175,000, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ. ಇದು ಅಕಾರ್ಡ್ ಸರ್, ಹೋಂಡಾ ಅಕಾರ್ಡ್. 2003 ಮಾಡಲ್ ಸರ್, ಸಿಂಗಲ್ ಓನರ್ ಸರ್. ಡಾಕ್ಟರ್ ಗಾಡಿ ಸರ್ ಇದು, ಸೇಲಿಗೆ ಬಿಟ್ಟಿದ್ದಾರೆ. ಗಾಡಿ ತುಂಬ ಚೆನ್ನಾಗಿದೆ. ಹೌದು, ತುಂಬ ಚೆನ್ನಾಗಿದೆ. ಎಕ್ಸಲೆಂಟ್ ಕಂಡೀಷನ್ ಸರ್, ಹೇಗಿದೆ ನೋಡಿ ಗಾಡಿ. ಹೌದೌದೌದು, ಎಕ್ಸಲೆಂಟ್ ಕಂಡೀಷನ್. ಹೌದೌದೌದು, ಯಾರಾದರೂ ಅಕಾರ್ಡ್ ಹುಡುಕ್ತಾ ಇದ್ರೆ, ಹೋಂಡಾ ಅಕಾರ್ಡ್ ಒರಿಜಿನಲ್ ಪೇಂಟಲ್ಲಿದೆ. ತುಂಬ ಸಿಂಗಲ್, ಎಫ್ ಸಿ ಇದೆ, ಇನ್ಸೂರೆನ್ಸ್ ಇದೆ, ಎಲ್ಲ ಇದೆ. 2 ಲಕ್ಷ ರೂಪಾಯಿ ಆಗ ಸರ್. ಹೌದೌದು, ಖಂಡಿತ ಕೊಡ್ತೀವಿ. 2 ಲ್ಯಾಕ್ಸ್ ಆಗತ್ತೆ ಗಾಡಿ. ಎಕ್ಸಲೆಂಟ್ ಕಂಡೀಷನು, 4 ಬ್ರ್ಯಾಂಡ್ ನ್ಯೂ ಟಯರು. ಹೌದೌದು, 4 ಬ್ರ್ಯಾಂಡ್ ನ್ಯೂ ಟಯರು. ಗಾಡಿ ಹೇಗಿದೆ ಗೊತ್ತಾ, ಇಲ್ಲಿ ಬನ್ನಿ ನಿಮಗೆ ತೋರಿಸ್ತೀನಿ. ಸೀಟ್ ಕವರ್ ಗಿವರ್ ಎಲ್ಲ ಹೇಗಿದೆ ನೋಡಿ ಗಾಡಿ, ಎಷ್ಟು ಚೆನ್ನಾಗಿದೆ. 50,000 ಹೊಡಿದೆ ಗಾಡಿ. ಹೌದೌದು, ಎಕ್ಸಲೆಂಟ್ ಕಂಡೀಷನ್.
ಲಕ್ಸುರಿ ಸೆಡಾನ್ ಯಾರೆಲ್ಲ ಹುಡುಕ್ತಾ ಇದ್ರ ಬರೀ 2 ಲಕ್ಷಕ್ಕೆ ಸಿಕ್ಬಿಡುತ್ತೆ. ಈ ತರ ಗಾಡಿ ಸಿಗೋದೇ ಕಷ್ಟ. ಹೌದು ಸರ್, ಎದುರುಗಡೆ ಮಾಡಿದ್ರೆ ಹಾಗಿದೆ ನೋಡಿ ಸರ್. ರೇರ್ ಪೀಸ್ ಇದು ಅಂದ್ಬಿಟ್ಟು, ಆಂಟಿಕ್ ಪೀಸ್ ಅಂತಾರಲ್ಲ, ಹಾಗಾದ್ರೆ 1000ಕ್ಕೆ ಒಂದು ಗಾಡಿ ಸಿಗೋದು. ಈ ತರ ಆರಾಮಾಗಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಒಂದೇ ರೈಡ್ ಹೊಡೆದಾಕ್ ಬಿಡ್ಬೋದು. ಹೌದು ಹೌದು ಹೌದು. ಪಕ್ಕದಲ್ಲಿ ಇನ್ನೊಂದು ಚೆವರ್ಲೆಟ್ ಸೈಲ್ ಸರ್, ಚೆವರ್ಲೆಟ್ ಸೈಲ್ ಸರ್. ಇದು ಡೀಸೆಲ್ ಗಾಡಿ, ಎ ಸಿ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ. ಬರೀ 57,000 ಓಡಿ, 56,000 ಓಡಿದೆ ಸರ್. ಅವ್ರು ಸೆಕೆಂಡ್ ಓನರು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಸರ್. ಇದು ಈ ಗಾಡಿ ಬಂದು ಫೈನಲ್ ಡೀಸೆಲ್ ಗಾಡಿ ಸರ್, 265,000 ಸರ್. ಇದು 265,000 ಡೀಸೆಲ್ ಗಾಡಿ. ಹೌದು ಹೌದು, ಇನ್ಶೂರೆನ್ಸ್ಗೆ ಲ್ಯಾಪ್ಸ್ ಆಗಿರ್ಬೋದು, ಬಟ್ ಅವ್ರು ಇನ್ಶೂರೆನ್ಸ್ ಕಟ್ ಖಂಡಿತ, ಇನ್ಶೂರೆನ್ಸ್ ಇಲ್ಲದೆ ಗಾಡಿನ ಹೊರಗಡೆ ಕೊಡಲ್ಲ ಸರ್. 265,000 ಸರ್. ಹೌದೌದು. ಒಳ್ಳೆ 2006 ಮಾಡಲು ಸರ್, ಸೆಕೆಂಡ್ ಓನರು, ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋ. ಈ ಗಾಡಿ ಬಂದು ಫೈನಲ್ 130,000 ಸರ್. 2006 ಸೆಕೆಂಡ್ ಓನರ್, ಎ ಸಿ, ಪವರ್ ಸ್ಟೀರಿಂಗು, ಪವರ್ ವಿಂಡೋ. ಗಾಡಿ ತುಂಬ ಚೆನ್ನಾಗಿದೆ. 125,000 ಆಗ್ಬಿಡೋದು ಸರ್ ಫೈನಲ್. ಹೌದೌದು ಆಗ್ಬಿಡೋದು. ನೋ ಪಾರ್ಕಿಂಗ್? ಓ ಇಲ್ಲ ಸರ್. ಏ ಯಾರ್ದ ಗಾಡಿ ಬರೋದು ಸರ್? ಇದು 2012 ಸರ್. ಎ ಸಿ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ. 2 ಏರ್ ಬ್ಯಾಗ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ, 4 ಬ್ರ್ಯಾಂಡ್ ನ್ಯೂ ಟೈರ್ ಇದೆ. 2012 ಫೋರ್ಡ್ ಫಿಗೋ ಟೈಟಾನಿಯಮ್ ಡೀಸೆಲ್ ಗಾಡಿ ಸರ್. ಒಳಗಡೆ ಆಗಿದೆ ನೋಡಿ ಸರ್ ಗಾಡಿ. ಹೌದು ಅದು ಮೀಟ್ರ್ ತಮಗೆ ಗ್ಯಾರಂಟಿ ಇಲ್ಲ ಸರ್ ಇದು, ಅದಕ್ಕೆ ನಾವು ಹೊಣೆಗಾರರಲ್ಲ. ಗಾಡಿ ಚೆನ್ನಾಗಿದೆ, ಒಳ್ಳೆ ಲೆದರ್ ಸೀಟ್. ಹೌದೌದು ಸರ್. ಇದು ಮ್ಯಾನ್ಯುಯಲ್ ಅಲ್ಲ? ಇದೇ ಟಾಪ್ ಎಂಡ್ ಮಾಡಲಿರಿ, ಮ್ಯಾನ್ಯುಯಲ್ ಗಾಡಿನೇ. ಈ ಗಾಡಿಗೆ ಏನು ಪ್ರೈಸ್ ಕೊಡ್ಬೇಕು ಸರ್? ಇದು 260,000 ಕೊಡ್ತೀವಿ ಸರ್. 260,000 ಫೈನಲ್. 12-13 ರಿಜಿಸ್ಟ್ರೇಷನ್ನು, ಎಕ್ಸಲೆಂಟ್ ಕಂಡೀಷನ್ ಗಾಡಿ, ಡೀಸೆಲ್ ಕಾರ್. ಡೀಸೆಲ್ ಗಾಡಿ. ಇದು ಯಾರ್ದು? 800 ನಿಂದ. ಸರ್ ಹೇಳಿ ಸರ್. ಇದು ಇದು 800 ಸರ್. 2003 ಎ ಸಿ ಗಾಡಿ, ಓನರ್ ಬಂದು ಸೆಕೆಂಡ್ ಓನರು. ಗಾಡಿ ತುಂಬ ಚೆನ್ನಾಗಿದೆ ಸರ್, 90,000 ಓಡಿದೆ ಗಾಡಿ. ಈ ಗಾಡಿ ಬಂದು 1 ಲಕ್ಷಕ್ಕೆ ಆಗ ಸರ್? ಬರೀ 1 ಲಕ್ಷಕ್ಕೆ? ಕೊಟ್ಬಿಡ್ತಾರೆ 1 ಲಕ್ಷ. ಇದು ತುಂಬ ಚೆನ್ನಾಗಿದೆ ಸರ್. ಎರ ಇದು 2009 ಮಾಡಲು, ಓನರ್ ಬಂದು ಸೆಕೆಂಡ್, ಸಿಂಗಲ್ ಓನರ್ ಸರ್. ಎಕ್ಸಲೆಂಟ್ ಗಾಡಿ ನೋಡಿ ಸರ್, ಶೋರೂಮ್ ಪೇಂಟಲ್ಲಿದೆ ಗಾಡಿ, ಶೋರೂಮ್ ತುಂಬ ಚೆನ್ನಾಗಿದೆ ಗಾಡಿ. ಈ ಗಾಡಿ ಬಂದು ನಿಮಗೆ 2:30 ಆಗ್ಬಿಡೋ ಸರ್. ಹೌದು 9 ಕಸ್ಟಮರ್ ಕೊಟ್ಬಿಡ್ತಾರೆ 2:30. ಹೌದು ಹೌದು ಹೌದು, ಇರೋದು ಸರ್ ಇಂಜಿನ್. ಬಟ್ ಗಾಡಿ ಎಕ್ಸಲೆಂಟ್ ಕಂಡೀಷನ್. ಹೌದೌದು. ಹಾಗೆ ETS ಲೀವಾ ಸರ್, ಎಲ್ಲೋ ಬೋರ್ಡು. 2011 ಮಾಡಲು, ತುಂಬ ಚೆನ್ನಾಗಿದೆ ಗಾಡಿ. ಈ ಗಾಡಿ ಬಂದು 2,25,000 ಆಗುತ್ತೆ ಸರ್. 2,25,000 ಆಗುತ್ತೆ, ಎಲ್ಲೋ ಬೋರ್ಡ್ ಸರ್, ETS ಲೀವಾ. ಇಂಜಿನ್ ಲೈಫ್ ಬಂದು 5 ಲ್ಯಾಕ್ಸ್ ಇರುತ್ತೆ ಸರ್ ಇದ್ರದ್ದು. ಎಕ್ಸಲೆಂಟ್ ಕಂಡೀಷನ್. ಓ ಖಂಡಿತ, ಗಾಡಿ ತುಂಬ ಚೆನ್ನಾಗಿದೆ. ಹಾಗೆ ಬಂದು ಇದೊಂದು ಡಿಸೈರ್ ಸರ್. ಹೌದೌದು, ಇದು ಓನರ್ ಬಂದು ಸೆಕೆಂಡ್ ಓನರ್ ಸರ್. ಗಾಡಿ ತುಂಬ ಚೆನ್ನಾಗಿದೆ, VDI. 2,85,000 ಆಗುತ್ತೆ, ಎ ಸಿ, ಪವರ್ ಸ್ಟೇರಿಂಗು, ಪವರ್ ವಿಂಡೋ, ಎಕ್ಸಲೆಂಟ್ ಕಂಡೀಷನ್ ಗಾಡಿ. ಈ ಗಾಡಿ ಬಂದು 2,85,000 ಆಗುತ್ತೆ ಸರ್. 2,85,000. ಹೌದು ತುಂಬ ಚೆನ್ನಾಗಿದೆ. ಹೌದೌದು ಹೌದೌದು, ಹಾಗೆ ಬನ್ನಿ ಬನ್ನಿ. ಡೀಸೆಲ್ ಕಾರು. ಹೌದು, ಈ ಪ್ರೈಸ್ಗೆ ಸಿಗೋದು ತುಂಬ ಕಷ್ಟ. ಬಟ್ ಇಲ್ಲಿ ನಿಮಗೆ ಆ ಪ್ರೈಸ್ಗೆ ಹುಡುಕಿ ಗಾಡಿನ ತೋರಿಸ್ತಾ ಇದ್ವಿ. ಹಾಗೆ ಇಂಡಿಗೋ ಮಾನ್ಸ ಸರ್, ತುಂಬ ಚೆನ್ನಾಗಿದೆ ಸರ್ ಮಾನ್ಸ. ಇದು ಈ ಗಾಡಿ ಪೆಟ್ರೋಲ್ ಗಾಡಿ ಸರ್, ಓನರ್ ಬಂದು 3 ಗ್ಯಾಸ್ ಫಿಟ್ ಮಾಡಿದ್ದಾರೆ. ಈಗ ಹೌದು, ಈ ಗಾಡಿ ಬಂದು ನಿಮಗೆ ಫೈನಲ್ 1,35,000 ಆಗುತ್ತೆ ಸರ್. 1,35,000 ಯಾಕ್ಸಿ ಎಂತ ಆಗಿದೆ ನೋಡಿ ಸರ್ ಗಾಡಿ. 3ನೇ ಓನರ್ ಆದ್ರೂ ಗಾಡಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. 1,35,000 ಕಸ್ಟಮರ್ ಕೊಟ್ಬಿಡ್ತಾರೆ ಸರ್. 1,35,000 ವಿಡಿಯೋದಲ್ಲಿ ಕೊನೆ ಗಾಡಿ ಸ್ವಿಫ್ಟ್ ಡಿಸೈರ್, ಪೆಟ್ರೋಲ್ ಡೀಸೆಲ್ ಸರ್? ಇದು ಡಿಸೈರ್ ಬಂದು 2011 ಸರ್. ಇದು ಥರ್ಡ್ ಓನರು. 2,60,000 ಆಗ್ಬಿಡೋದು ಸರ್ ಇದು. 2,60,000 ಹೌದು, 11 ಥರ್ಡ್ ಓನರು. ಗಾಡಿ ತುಂಬ ಚೆನ್ನಾಗಿದೆ, 2,60,000 ಆಗುತ್ತೆ. ಹಾಗೆ ಫೋರ್ಡ್ ಫಿಗೋ ಪೆಟ್ರೋಲು, ಫೋರ್ಡ್ ಫಿಗೋ ಪೆಟ್ರೋಲ್ ಬಂದು ನಿಮಗೆ 2011 ಮಾಡಲ್ ಸರ್. ಹೌದು, ಗಾಡಿ ತುಂಬ ಚೆನ್ನಾಗಿದೆ. ಈ ಗಾಡಿ ಬಂದು 2010 ಮಾಡಲು, ಥರ್ಡ್ ಓನರ್ ಸರ್ ಇದು, ಪೆಟ್ರೋಲ್ ಗಾಡಿ. ಈ ಗಾಡಿ ಬಂದು 1,65,000 ಆಗ್ಬಿಡೋದು ಸರ್ ಫೈನಲು. ಕೊಟ್ಬಿಡ್ತಾರೆ. ಹೌದೌದು ಹೌದೌದು, ಕೊಟ್ಬಿಡ್ತಾರೆ. ಹೌದೌದು.
ಬಂದ್ಬಿಟ್ಟು ಒಂದು ರಿಡ್ಜ್ ಇದೆ. ಸೊ ಈ ಗಾಡಿ ಬಂದ್ಬಿಟ್ಟು 260,000 ಹೇಳ್ತಿದ್ದಾರೆ. ಸೊ ಗಾಡಿ ಮಾತ್ರ ಈ ಥರ ಇದೆ ಕಂಡೀಷನು, ಕಂಪ್ಲೀಟಾಗಿ ತುಂಬ ಚೆನ್ನಾಗಿದೆ. ಗಾಡಿ 2010 ಮಾಡಲ್ ಅನ್ಸುತ್ತೆ, ತುಂಬ ಚೆನ್ನಾಗಿದೆ. LDI ಡೀಸೆಲ್ ಗಾಡಿ 260,000 ಕೊಟ್ಟು ಮಾಡ್ತಿದ್ದಾರೆ. ಖಂಡಿತ ಅಂದರೆ ಕಾಲ್ ಮಾಡ್ಕೊಬನ್ನಿ, ಇನ್ನೊಂದು ಬೆಸ್ಟ್ ಪ್ರೈಸ್ಗೆ ಮಾಡಿಕೊಟ್ಬಿಡ್ತಾರೆ. ಸೊ ಅದ್ರ ಹಿಂದ್ಗಡೆ ಬಂದ್ಬಿಟ್ಟು ಒಂದು 2004 ಡೀಸೆಲ್ ಗಾಡಿ, ಮಹೇಂದ್ರಾ ಸ್ಕಾರ್ಪಿಯೋ. ಸೊ ಇದು ಬಂದ್ಬಿಟ್ಟು ಬರೀ 200,000 ಫೈನಲ್ ಮಾಡಿ ಕೊಟ್ಬಿಡ್ತಾರೆ. ಸೊ ಇನ್ಸೂರೆನ್ಸು ಆಲ್ಮೋಸ್ಟ್ ಎಲ್ಲ ರನ್ನಿಂಗ್ ಆಗಿದೆ, ಗಾಡಿ ಈ ಥರ ಕನೆಕ್ಷನ್ ಆಗಿದೆ. ಸೊ ಇದು 2.6 ಡೀಸೆಲ್ ಗಾಡಿ, 6-seater ಗಾಡಿ ಇದು ಬಂದ್ಬಿಟ್ಟು, ತುಂಬ ಚೆನ್ನಾಗಿದೆ. ಬರೀ 200,000 ಫೈನಲ್ ಮಾಡಿ ಕೊಟ್ಬಿಡ್ತಾರೆ. ಸೊ ಎಕ್ಸಾಕ್ಟ್ ಲೊಕೇಶನ್, ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಪಿನ್ ಮಾಡ್ತೀನಿ. ಸೊ ಅಲ್ಲಿಂದ ನೋಡ್ಕೊಂಬಂಬಿಡಿ. ಸೊ ಓಕೆ, ಬಾಯ್, ಸಿ ನೆಕ್ಸ್ಟ್ ವೀಡಿಯೋ. ಥ್ಯಾಂಕ್ ಯು.